ಕರಾವಳಿಯಲ್ಲಿ ಮನೆ ಮಾತಾಗಿರುವ ಆಭರಣ ಜುವೆಲ್ಲರ್ಸ್ನ ಬೆಳ್ತಂಗಡಿಯ ಶಾಖೆಯಲ್ಲಿ ಗಣೇಶೋತ್ಸವದ ಅಂಗವಾಗಿ ಹಮ್ಮಿಕೊಂಡಿದ್ದ ವಿನೂತನ ಸ್ಪರ್ಧಾ ಕಾರ್ಯಕ್ರಮ ಪರಿಸರ ಸ್ನೇಹಿ ಗಣೇಶನನ್ನು ರಚಿಸಿ ಬಹುಮಾನವನ್ನು ಗೆಲ್ಲಿ. ಸ್ಪರ್ಧೆಯ ಬಹುಮಾನ ವಿತರಣಾ ಸಮಾರಂಭ ಆಭರಣ ಜುವೆಲ್ಲರ್ಸ್ ಬೆಳ್ತಂಗಡಿಯ ಶಾಖೆಯಲ್ಲಿ ಜರುಗಿತು. ಗಣೇಶೋತ್ಸವದ ಅಂಗವಾಗಿ ಪರಿಸರ ಸ್ನೇಹಿ ಗಣೇಶನನ್ನು ರಚನೆ ಮಾಡಿ ಬಹುಮಾನ ಗೆಲ್ಲಿ ಎನ್ನುವ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗಿತ್ತು. ಇದಕ್ಕೆ ಸಾರ್ವಜನಿಕರಿಂದ ಕೂಡ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ನೈಸರ್ಗಿಕವಾಗಿ ದೊರೆಯುವ ವಸ್ತುಗಳನ್ನು ಬಳಸಿ ಪೇಪರ್ ಶೀಟ್ನಲ್ಲಿ ಗಣೇಶನ ಚಿತ್ರವನ್ನು ರಚಿಸುವ ಸ್ಪರ್ಧೆ ಇದಾಗಿದ್ದು, ಇದರ ವಿಜೇತರಿಗೆ ಬಹುಮಾನ ವಿತರಿಸುವ ಕಾರ್ಯಕ್ರಮ ನಡೆಯಿತು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ದೇವನಾರಿ ಶಾಲೆಯ ಮುಖ್ಯೋಪಾಧ್ಯಾಯ ಕಿಶೋರ್ ಕುಮಾರ್ ಈ ಸಂದರ್ಭದಲ್ಲಿ ಮಾತನಾಡಿ, ಗಣೇಶೋತ್ಸವದ ಸಂದರ್ಭದಲ್ಲಿ ಹಮ್ಮಿಕೊಂಡ ಪರಿಸರ ಸ್ನೇಹಿ ಕಾರ್ಯಕ್ರಮ ಶ್ಲಾಘನೀಯ ಅಂತ ತಿಳಿಸಿದರು. ಮಂಗಳೂರು ಶಾಖೆಯ ಪ್ರಬಂಧಕ ಸುರೇಶ್ ಶೆಣೈ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕಿರಣ್ ಕುಮಾರ್ ಕೂಡ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಇನ್ನು ಕಟ್ಟಡದ ಮಾಲಕಿ ರೇಖಾ, ನಿತಿನ್ ಬಾಬು, ಆಭರಣ ಜುವೆಲ್ಲರ್ಸ್ನ ಸಿಬ್ಬಂದಿ ವರ್ಗದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಬಳಿಕ ಸ್ಪರ್ಧೆಯಲ್ಲಿ ಗೆದ್ದ ವಿಜೇತರಿಗೆ ಬಹುಮಾನವನ್ನು ವಿತರಿಸಲಾಯಿತು. ಮೊದಲ ಬಹುಮಾನ ನಾಗೇಶ್ ಧರ್ಮಸ್ಥಳ. ಸ್ವಲ್ಪ ಇಂಟ್ರೆಸ್ಟ್ ಇರಬಹುದು, ಸೊ ಅದನ್ನು ನಾವು ಈ ಸಭೆಯಲ್ಲಿ ಅದನ್ನು ತೋರಿಸ್ತಾ ಇದ್ದೇವೆ. ಇದು ಫಸ್ಟ್ ಪ್ರೈಸ್ ಪಡೆದಂತಹ ಕಲಾಕೃತಿ. ಇದನ್ನು ನಿರ್ಮಿಸಿದವರು ನಾಗೇಶ್ ಧರ್ಮಸ್ಥಳ.
ಪ್ರವರ್ತ ಕಾಮತ್. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗೇಶ್ ಅಂತೇಳಿ, ನಾನು ಧರ್ಮಸ್ಥಳದಿಂದ ಬಂದಿದ್ದೇನೆ. ಈ ಆರ್ಟ್ ಕಾಂಪಿಟೇಷನ್ ಲಾಸ್ಟ್ ಟೈಮ್ ಕೂಡ ನಾನು ಮಾಡಿದ್ದೆ, ಆದರೆ ಲಾಸ್ಟ್ ಟೈಮ್ ಮಾಡಬೇಕಾದ್ರೆ ಅದು ಕಿರೀಟದೊಂದು ಶೇಪ್ ಮಾಡಬೇಕಾದ್ರೆ ಅರ್ಧ ಕಟ್ಟಾಗಿತ್ತು, ಅದಕ್ಕೆ ನನಗೆ ಸೆಕೆಂಡ್ ಪ್ಲೇಸ್ ಬಂದಿತ್ತು. ಈ ಸಲ ಹೇಗಾದರೂ ಫಸ್ಟ್ ಬರಬೇಕಂತೇಳಿ ಕರೆಕ್ಟಾಗಿ ಎಲ್ಲ ಮೆಜರ್ಮೆಂಟ್ ಎಲ್ಲ ಮಾಡಿ ಇದು ಮಾಡಿದ್ದು. ಮತ್ತು ಪ್ಯೂರಾಗಿ ಧಾನ್ಯನೇ ಉಪಯೋಗಿಸಿದ್ದೇನೆ, ಯಾವುದೇ ಬಣ್ಣ ಕೂಡ ಬಳಕೆ ಮಾಡಿಲ್ಲ. ಮತ್ತು ಇದರ ಬಗ್ಗೆ ಹೇಳಬೇಕಂದ್ರೆ ನಾನು ಆಲ್ರೆಡಿ ಪ್ರೊಫೆಷ್ನಲ್ ಆರ್ಟಿಸ್ಟು, ಅಂದರೆ ಕ್ಲೇ ಮಾಡೆಲ್ ಎಲ್ಲ ಮಾಡ್ತೀನಿ, ಮತ್ತು ಫೈಬರ್ ಆರ್ಟ್ಸ್ ಎಲ್ಲ ಮಾಡ್ತೀನಿ. ಹಾಗೆ ಸ್ವಲ್ಪ ಆರ್ಟ್ ಟಚ್ ಇದ್ದ ಕಾರಣ ಚೆನ್ನಾಗಿ ಮಾಡಿದ್ದೇನೆ. ಮತ್ತು ಸರ್, ಇದೊಂದು ಒಳ್ಳೆಯ ಅವಕಾಶ ಸರ್, ಚೆನ್ನಾಗಿ ಮಾಡಿಕೊಟ್ಟಿದ್ದೀರಿ. ಮತ್ತು ನಮ್ಮ ಬೆಳ್ತಂಗಡಿ ತಾಲೂಕಲ್ಲಿ ಈ ಆಭರಣ ಜ್ಯುವೆಲರ್ಸ್ ಮಾತ್ರ ಇಂಥದ್ದೊಂದು ಅವಕಾಶ ಕೊಟ್ಟಿದ್ದಾರೆ, ಅವರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆ. ಮತ್ತು ಅದು ನಮಗೆ ಎಲ್ರಿಗೊಂದು ಪ್ರೀತಿಪಾತ್ರವಾದಂತಹ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ಈ ಥರ ಒಂದು ಅವಕಾಶ ಮಾಡಿಕೊಟ್ಟಾಗ ನಮಗೂ ಕೂಡ ಈ ನಮ್ಮ ಬಿಸ್ನೆಸ್ ಕಮರ್ಷಿಯಲ್ ಅಥವಾ ಯಾವುದೇ ಒಂದು ಸಂಸ್ಥೆಯ ಮೇಲೆ ಒಂದು ಅಭಿಮಾನ ಮತ್ತು ಒಂದು ಪ್ರೀತಿ ಇರ್ತದೆ ಯಾವತ್ತೂ ಕೂಡ. ತುಂಬ ಥ್ಯಾಂಕ್ಸ್ ಸರ್, ಚೆನ್ನಾಗಿ. ಅದೇ ರೀತಿ ಇನ್ನೋರ್ವ ಹೇಳಿ, ಸಂದೀಪ್ ಅವರಿಗೆ ಕೇಳ್ತಾರೆ. ಅದೇ ರೀತಿ ನಮ್ಮ ಸಂಸ್ಥೆಯ ನಿಬಂಧಿ ವಿದ್ಯಾ ಅವರು ಸ್ವಾಗತ ಕೊಡಿಸೋಣ. ಹೂಗುಚ್ಛ ನೀಡಿ ಸ್ವಾಗತಿಸಬೇಕು. ಅದೇ ರೀತಿ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರುವಂಥ ಆಭರಣ ಇದರ ಮಂಗಳೂರು ಮ್ಯಾನೇಜರ್ ಆಗಿರುವಂಥ ಸುರೇಶ್ರವರೇ, ಹಾಗೂ ಆಭರಣ ಇರೋದು ಭರಣಿಯಲ್ಲಿ ನಿಮಗೆಲ್ಲ ಗೊತ್ತಿದೆ, ಅದರ ಮಾಲೀಕರು ಆಗಿರುವಂಥ ರೇಖಾ ಮೇಡಮ್ರವರೇ, ಹಾಗೂ ನಮ್ಮ ಈ ನನ್ನ ಜೊತೆಯಲ್ಲಿ ತೀರ್ಪುಗಾರರಾಗಿ ಕರ್ತವ್ಯವನ್ನು ನಿರ್ವಹಿಸಿದಂಥ ಕಿರಣ್ ಕುಮಾರ್ ಸಿ ಆರ್ ಪಿ ಅವರೇ, ಇಲ್ಲಿನ ಎಲ್ಲ ಸ್ಟಾಫ್ ಹಾಗೂ ನಮ್ಮ ಎಲ್ಲ ಗ್ರಾಹಕರೇ ಮತ್ತು ಸ್ಪರ್ಧಾಳುಗಳೇ, ಈಗ ತಾನೇ ಆಗಮಿಸಿರುವಂಥ ಮಾನ್ಯ ಕಿರಣ್ ಕುಮಾರ್ ಅವರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದಾನೆ ಆಭರಣದ ಪರವಾಗಿ. ನಿಮ್ಗೆ ಗೊತ್ತಿದೆ ಎಷ್ಟು ಜನ ಕಳೆದ ಸಾರಿ ಎಷ್ಟು ಜನ ಭಾಗವಹಿಸಿದ್ರಿ ಲಾಸ್ಟ್ ಇಯರ್? ಇದರಲ್ಲಿರುವವರು ಯಾರಾದರೂ ಲಾಸ್ಟ್ ಇಯರ್ ಭಾಗವಹಿಸಿದ್ರಾ? ಹಾಗಾದರೆ ಮ್ಯಾಕ್ಸಿಮಮ್ 95% ಎಲ್ಲ ಹೊಸಬರಿದ್ದಾರೆ. ಒಳ್ಳೆ ಚೆನ್ನಾಗಾಗಿ ನಿನ್ನೆ ನಾವು ಇದನ್ನೆಲ್ಲ ನಿಮ್ಮ ಏನು ನೀವು ಮಾಡಿದ್ದೀರಾ ಗಣಪತಿಗಳನ್ನು ಅಲ್ಲಿ ಕೊಟ್ಟಿದ್ದಾರೆ, ಇಕೋ ಫ್ರೆಂಡ್ಲಿ ಗಣೇಶ ಕಂಟೆಸ್ಟ್ ಅಂತೇಳಿ ನಾವು ಹೋದ ವರ್ಷ ಹೇಳಿದ್ವಿ. ಒಂದು ಏನಂತ ಹೇಳಿದರೆ ಮಕ್ಕಳಿಗೆ ಬೇರೆ ಇದ್ದರೆ ಒಳ್ಳೆಯದು ಅಂತ, ನಮಗೆ ಇದರಲ್ಲಿ ಗೊತ್ತಾಗೋದಿಲ್ಲ ಮಕ್ಕಳು ಯಾವುದು ಮಾಡಿದ್ದಾರೆ, ದೊಡ್ಡದು ಯಾವುದು ಮಾಡಿದ್ದಾರೆ, ದೊಡ್ಡವರು ಯಾವುದು ಮಾಡಿದ್ದಾರೆ ಅಂತ. ಹಾಗೆ ಒಂದು ನೀವು ಇಕೋ ಫ್ರೆಂಡ್ಲಿ ಅಲ್ಲಿ ಯೂಸ್ ಮಾಡಿರುವಂಥ ಏನನ್ನು ಯೂಸ್ ಮಾಡಿದಿರಿ ಅಂತ ಕೆಲವರು ಬರೆದಿದ್ದಾರೆ, ಬರೀದೇ ಇದ್ದರೂ ಗೊತ್ತಾಗ್ತದೆ ನಮಗೆ. ನಾವು ಅದನ್ನೆಲ್ಲ ನೋಡಲಿಕ್ಕೆ ತುಂಬ ಚೆನ್ನಾಗಿದ್ರು ಅದನ್ನು ಹತ್ತಿರದಿಂದ ನೋಡಿದಾಗ ನಮಗೆ ಇಕೋ ಫ್ರೆಂಡ್ಲಿ ಅಂದರೆ ನಿಮ್ಗೆ ಗೊತ್ತಿದೆ ಅಲ್ವಾ, ನಮಗೆಲ್ಲ ಗೊತ್ತಿರುವಂತಹ ಹೆಸರುಕಾಳು, ಕಡಲೆಕಾಳು, ಸಾಸಿವೆ ಇದರಿಂದ ಎಲ್ಲ ಗಣಪತಿಗಳನ್ನು ಮಾಡಿದ್ದಾರೆ. ಲಾಸ್ಟ್ ಇಯರ್ ಭಾಳ ಚೆನ್ನಾಗಿತ್ತು ಮತ್ತು ತುಂಬ ಫೈಟ್ ಇತ್ತು, ಈ ಸರಿ ನಮಗೆ ಅಷ್ಟೇನು ಕಷ್ಟ ಆಗಲಿಲ್ಲ, ಆದರೂ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಮುಂದಿನ ವರ್ಷ ಇದಕ್ಕಿಂತ ಚೆನ್ನಾಗಿರ್ಬೇಕಂತ ನಮ್ಮ ಒಂದು ಅನಿಸಿಕೆ. ಒಂದು ಸ್ವಲ್ಪ ಪ್ರಚಾರ ಏನು ಕಡಿಮೆ ಆಯಿತಾ ಏನಂತ ನಾನು ಮೊನ್ನೆ ಕೇಳಿದೆ, ಅದಕ್ಕೆ ಸ್ವಲ್ಪ ಶಾರ್ಟ್ ಟೈಮಲ್ಲಿ ಮಾಡಿಕೊಟ್ಟಿದ್ದಾರೆ ಅನ್ನುವಂಥ ಒಂದು ಇದನ್ನು ಹೇಳಿದ್ದಾರೆ. ಕಾಂಪಿಟೇಷನ್ಗಾಗಿ ಮಾಡಿದಲ್ಲ ಇದು ನಿಜವಾಗಿ, ಅವರು ನಮಗೆ ಫಸ್ಟ್ ಸೆಕೆಂಡ್ ಥರ್ಡ್ ಆಯ್ಕೆ ಮಾಡಿ ಕೊಡಿ ಅಂತಲೂ ಹೇಳಲಿಲ್ಲ. ನೋಡಿ ಒಂದು ಯಾವುದು ಚೆನ್ನಾಗಿದೆ, ಬೆಸ್ಟ್ 3 ಯಾವುದು ಕೊಡಿ ಸರ್ ಅಂತ ಹೇಳಿದರು. ಇದರಲ್ಲಿ ಚಿಕ್ಕವರು ಮಾಡಿ ಮಕ್ಕಳು ಮಾಡಿರ್ಬೋದು ಮತ್ತು ದೊಡ್ಡವರು ಮಾಡಿದ್ದಾರೆ. ನಮಗೆಲ್ಲ ನಾವು ಚಿಕ್ಕವರಿದ್ದಾಗ ಈ ಗಣೇಶನನ್ನು ಕೂರಿಸೋದಂದರೆ ಒಂದು ಖುಷಿ, ಶಾಲೆಗಳಲ್ಲೆಲ್ಲ ಕೂರಿಸ್ತಾ ಇದ್ದರು ಆ ಗಣೇಶನನ್ನು. ನಾವು ರಾತ್ರಿ ಎಲ್ಲ ಹೋಗಿ ಅಲ್ಲಿ ಎಲ್ಲ ಕಾರ್ಯಕ್ರಮಗಳಲ್ಲೆಲ್ಲ ಭಾಗವಹಿಸ್ತಾ ಇದ್ವಿ. ಈಗ
ಎಲ್ಲ ಸಾಮೂಹಿಕವಾಗಿ ಶಾಲೆಗಳಲ್ಲಿ ಹೆಚ್ಚಾಗಿ ಅದನ್ನು ಮಾಡ್ತಾ ಇದ್ವಿ, ಸಮುದಾಯ ಭವನಗಳಲ್ಲಿ. ಈಗ ಏನಾಗಿದೆ ಅಂತ ಹೇಳಿದರೆ ಮನೆಗೊಂದು ಗಣಪತಿ ಆಗಿದೆ, ಗಣಪತಿ ಜಾಸ್ತಿ ಆಗಿದೆ. ನಾ ಎಲ್ಲ ಮನೆ ಮನೆಯಲ್ಲಿ ಗಣಪತಿಯನ್ನು ಇಡ್ತಾರೆ, ಯಾಕೆಂದರೆ ಮಕ್ಕಳಿಗೆಲ್ಲ ಅದು ಬಹಳ ಇಷ್ಟ ಆಗುತ್ತೆ. ಹಾಗೆ ಆಭರಣದ ವತಿಯಿಂದ ಅವರು ಗ್ರಾಹಕರಿಗಾಗಿ ಮಾತ್ರ ಅಲ್ಲ, ಇದು ಎಲ್ರಿಗೂ ಸಾರ್ವಜನಿಕರಿಗಾಗಿ. ಹಾಗಾಗಿ ಇದೊಂದು ಒಳ್ಳೆಯ ಒಂದು ಕಾರ್ಯಕ್ರಮ, ಕಾಂಪಿಟೇಷನ್ ಅಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಳ್ಳೆಯ ಒಂದು ಕಾರ್ಯಕ್ರಮ, ಇನ್ನು ಹೆಚ್ಚು ಇದನ್ನು ಒಂದು ಪ್ರಚುರಪಡಿಸಿ ಮುಂದಿನ ವರ್ಷದಲ್ಲಿ ಎಲ್ಲ ನಿಮ್ಮ ಗ್ರಾಹಕರು ಮತ್ತು ಹೊರಗಿನ ಸಾರ್ವಜನಿಕರು ಭಾಗವಹಿಸಿ ಇದನ್ನು ಸಾರ್ವಜನಿಕರು ನೋಡುವ ಹಾಗಿದ್ರೆ ಒಳ್ಳೆಯದಂತ ಒಂದು ನಮ್ಮ ಅನಿಸಿಕೆ. ಇದು ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಗಣ್ಯರಿಗೂ ಸಹ ವಂದಿಸುತ್ತ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿರುವಂತಹ ನಿಮ್ಮೆಲ್ಲರಿಗೂ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಹೇಳ್ತಾ. ಆಭರಣ ಜ್ಯುವೆಲ್ಲರ್ಸ್ ಅವರು ಗಣೇಶ ಚತುರ್ಥಿಯ ಪ್ರಯುಕ್ತ ಇಕೋ ಫ್ರೆಂಡ್ಲಿ ಗಣೇಶ್ ಕಂಟೆಸ್ಟ್ ಆ ಒಂದು ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ರು. ಇದು ಈ ಒಂದು ಸ್ಪರ್ಧೆ ಇಂಥದ್ದು ಸ್ಪರ್ಧೆ ಇದೆ, ಅಲ್ಲಿ ತೀರ್ಪುಗಾರರಾಗಿ ನೀವು ಬಂದು ಇಲ್ಲಿ ಕೆಲವರು ಉತ್ತಮವಾದಂಥ ಸ್ಪರ್ಧೆಯನ್ನು ಮಾಡಿದ್ದಾರೆ. ಅದರಲ್ಲಿ ಉತ್ತಮವಾದಂತಹ ಚಿತ್ರವನ್ನು ಯಾರು ಬಿಡಿಸಿದ್ದಾರೆ ಅದನ್ನು ಗುರುತಿಸಬೇಕು ಅಂತೇಳಿ ಕಳೆದ ವರ್ಷವೂ ಸಹ ಹೇಳಿದರು. ಆದರೆ ಕಳೆದ ವರ್ಷ ನನಗೆ ಬರೋದಕ್ಕೆ ಸಮಯ ಆಗಲಿಲ್ಲ. ಈ ಬಾರಿ ನಮ್ಮ ಅಧ್ಯಕ್ಷರು ಹೇಳಿದರು, ಬಂದು ಬಹಳ ಉತ್ತಮವಾಗಿ ಎಲ್ಲರೂ ಸಹ ಪ್ರಯತ್ನವನ್ನು ಪಟ್ಟಿದ್ದೀರಿ, ಎಲ್ಲರೂ ಚೆನ್ನಾಗಿ ಎಲ್ಲ ಒಂದು ಚಿತ್ರಗಳು ಗಣೇಶನ ಚಿತ್ರಗಳು ಬಹಳ ಚೆನ್ನಾಗಿವೆ, ಎಲ್ಲರೂ ಸಹ ಉತ್ತಮವಾದಂಥ ಪ್ರಯತ್ನವನ್ನು ಪಟ್ಟಿದ್ದೀರಿ. ಇಲ್ಲಿ ನೀವು ಈಗ ನಿಮ್ಮ ಅನಿಸಿಕೆ ಪ್ರಕಾರ ಇದಕ್ಕೆ ಏನೋ ಅವರು ಉತ್ತಮವಾಗಿ ಆಯ್ಕೆ ಮಾಡಿದ್ದಾರೆ, ಬೆಸ್ಟ್ 3 ಅಂತ ಹೇಳಿದರು, ಸ್ಥಾನವನ್ನು ಅವ್ರು ಕೊಡಲಿಲ್ಲ. ಇವರು ಇದನ್ನು ಆಯ್ಕೆ ಮಾಡಿದ್ದಾರೆ, ಇದಕ್ಕಿಂತ ಇದು ಚೆನ್ನಾಗಿರ್ಬೋದು ಅಂತೇಳಿ ನಿಮಗೆ ಥಿಂಕಿಂಗ್ ಬಂದೇ ಬರ್ತದೆ. ಆದರೆ ನಾವು ಹೋದಾಗ ನಮಗೂ ಒಂದು ಥಿಂಕಿಂಗ್ ಇರುತ್ತೆ, ಕಾನ್ಸೆಪ್ಟ್ ಇರುತ್ತೆ. ಡ್ರಾಯಿಂಗ್ ಅಂತ ಹೇಳಿದರೆ ಅಲ್ಲಿ ಸ್ಕೆಚ್ಚು, ಔಟ್ಲೈನು, ಫಿನಿಷಿಂಗು, ಹಂಗೊಂದು ಕೆಲವೊಂದು ಮೆಟೀರಿಯ ಇರುತ್ತೆ ನಮಗೂ. ಅದರ ಪ್ರಕಾರ ನಾವು ಆಯ್ಕೆಯನ್ನು ಮಾಡಿದ್ದೀವಿ, ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ. ಸೊ ಫಸ್ಟ್ ಆಫ್ ಆಲ್ ನಾನು ಇವತ್ತು ಬರೋದು ಸ್ವಲ್ಪ ಲೇಟ್ ಆಯಿತು, ಯಾಕೆ ಅಂತೇಳಿದರೆ ನಮಗೊಂದು ಮ್ಯಾಚ್ ಇತ್ತು ಅಂಥೇಳಿ ಮಕ್ಕಳಿಗೆ ಸ್ವಲ್ಪ ನಾವು ತಯಾರಿಯನ್ನು ಮಾಡ್ತಾ ಇತ್ತು, ಹಾಗಾಗಿ ಲೇಟಾಗಿ ಬಂದೆ. ಅದಕ್ಕೆ ಕ್ಷಮೆಯನ್ನು ಅವ್ರಿಗೆ ಕೋರ್ತಾ. ಭಾಳ ಉತ್ತಮವಾಗಿ ಮಾಡಿದ್ದೀರಾ. ಈ ಒಂದು ಇಂಥ ಸ್ಪರ್ಧೆಗಳು ಆಗ್ತಾ ಇರಬೇಕು. ನಾವು ಓದ್ತಾ ಇರುವಂಥ ಸಂದರ್ಭದಲ್ಲಿ ಇಂಥ ಯಾವುದೇ ಕಾರ್ಯಕ್ರಮಗಳಿರಲಿಲ್ಲ. ನಮ್ಮ ಶಾಲೆಗಳಲ್ಲಿ ಪ್ರತಿಭಾ ಕಾರಂಜಿ ಮತ್ತೊಂದು ವೇದಿಕೆಯನ್ನು ಕೊಡ್ತಾರೆ, ಆವಾಗ ಏನೂ ಇರಲಿಲ್ಲ. ಇಂಥ ಕಾರ್ಯಕ್ರಮವನ್ನು ಮೊನ್ನೆ ನನ್ನ ಮಿಸ್ಸಸ್ಸು ಹೇಳಿದರು, ಸರ್ನ ಕೇಳಿದೆ ಎಲ್ರಿಗೂ ಕಳಿಸಿದ್ದೀರಾ ಅಂತ ಹೇಳಿದಾಗ, ನಮ್ಮ ಕಸ್ಟಮರ್ದು ಒಂದು ವಾಟ್ಸಪ್ ಗ್ರೂಪ್ ಇದೆ ಅವರಿಗೆಲ್ಲ ನಾವು ಶೇರ್ ಮಾಡಿದ್ದೀವಿ ಅಂತೇಳಿ ಹೇಳಿದರು. ಸೊ ಮುಂದಿನ ದಿನಗಳಲ್ಲಿ ಈ ಒಂದು ಮಾಹಿತಿಯನ್ನು ಎಲ್ಲ ಶಾಲೆಗಳ ಮೂಲಕ ಕೊಟ್ಟರೆ ಹಲವಾರು ವಿದ್ಯಾರ್ಥಿಗಳಿಗೆ ಈ ಒಂದು ವಿಷಯ ತಲುಪುತ್ತೆ. ಎಲ್ಲ ಶಾಲೆಗಳಲ್ಲೂ ಪ್ರತಿಯೊಬ್ಬರು ವಿದ್ಯಾರ್ಥಿಗಳು ಕಲೆಗಾರರೇ, ಚಿತ್ರಕಲೆಯಲ್ಲಿ ತುಂಬ ಟ್ಯಾಲೆಂಟ್ ಇದೆ. ಈ ಒಂದು ವಿಷಯ ಗೊತ್ತಾದರೆ ಅಟ್ಲೀಸ್ಟ್ ಒಂದೊಂದು ಶಾಲೆಗಳಲ್ಲಿ ಒಬ್ಬರು ಇಬ್ಬರು ಕಂಟೆಂಟ್ ಸಿಕ್ಕಿದರೆ ಅವರಿಗೆ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲ ಶಾಲೆಗಳ ಮೂಲಕ ಸಾರ್ವಜನಿಕರಿಗೆ, ಇಲ್ಲಿಯ ಗ್ರಾಹಕರು ಏನಿದ್ದಾರೆ ಅವರಿಗೂ ಸಹ ಈ ಒಂದು ವಿಷಯ ತಿಳಿದುಬಿಟ್ರೆ ಎಲ್ಲರೂ ಸಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು. ಈಗ ನಾವು ಬೇರೆ ಯಾವುದೇ ಕಾರ್ಯಕ್ರಮಗಳಿಗೆ ಹೋದರೆ ಅಲ್ಲಿ ಸ್ಥಾನವೂ ಇರುತ್ತೆ, ಫಸ್ಟು, ಸೆಕೆಂಡು, ಥರ್ಡ್ ಮಾತ್ರ ಫಿನಿಶ್ ಮಾಡ್ತಾರೆ. ಒಂದು 10 ಜನ ಭಾಗವಹಿಸಿದರೆ 3 ಜನ ಮಾತ್ರ ನಾವು ಅಲ್ಲಿ ಬಹುಮಾನವನ್ನು ಗಳಿಸ್ಬೋದು. ಆದರೆ ಇಲ್ಲಿ ಏನು ಮಾಡಿದ್ದಾರೆ, ಯಾರಿಗೂ ಸಹ ಬೇಜಾರಾಗಬಾರ್ದು, ಎಲ್ಲರೂ ಪ್ರಯತ್ನವನ್ನು ಪಟ್ಟಿದ್ದೀರಾ. ಅದು ಸಹಾಯವನ್ನು ತಗೊಂಡಿರ್ಬೋದು, ತಗೊಳ್ಳೋದೇ ಇರಬಹುದು, ಪ್ರಯತ್ನ ಪಟ್ಟಿದ್ದೀರಾ. ಹಾಗಾಗಿ ಎಲ್ರಿಗೂ ಸಹ ಸಮಾನಾಧಕರ ಬಹುಮಾನವನ್ನು ಇಟ್ಟಿದ್ದಾರೆ. ಮತ್ತು ನಾನು ನಿನ್ನೆ ಬಂದಾಗ ಸರ್ಗೆ ಒಂದು ಸಲಹೆಯನ್ನು ಕೊಟ್ಟೆ, ಇಲ್ಲಿ ಏಜ್ ಲಿಮಿಟ್ ಇಲ್ಲ. ಶ್ರೀತ, ಇವತ್ತಿನ ಮುಖ್ಯ ಅತಿಥಿಯಾಗಿ ಬಂದ ಕಿಶೋರ್ ಕುಮಾರ್ ಅವರು ಹಾಗೂ ಕಿರಣ್ ಕುಮಾರ್ ಮತ್ತು ಎರಿಕಾ ಅವರು, ಅವರಿಗೆ ವಂದನೆ ಸಲ್ಲಿಸ್ತಾ ಅದೇ ಥರ ನಿಮಗೂ ಎಲ್ರಿಗೂ ವಂದನೆ ಸಲ್ಲಿಸ್ತಾ ಒಂದನ್ನು ಎರಡು ಮಾತು. ಇಕೋ ಫ್ರೆಂಡ್ಲಿ ಗಣೇಶ ನಾವು ಕಳೆದ ವರ್ಷ ಸ್ಟಾರ್ಟ್ ಮಾಡಿದ್ದೇವೆ, ಪರಿಸರ ಸ್ನೇಹಿ ಅಂತ. ಏನೋ ಒಂದು ಕಲ್ಪನೆ, ಹೊಸ ಕಲ್ಪನೆ ಅಂತಲ್ಲ, ಎಲ್ಲ ಕಡೆಯಲ್ಲಿ ಇದೆ, ಆದರೂ ಇದನ್ನು ಬೆಳೆಸಬೇಕು ಅಂತ ಹೇಳೋ ದೃಷ್ಟಿಯಿಂದ. ಇದು ಸ್ಪರ್ಧೆ ಅಂತ ಎಣಿಸ್ಬೇಡಿ, ದಯವಿಟ್ಟು ಸ್ಪರ್ಧೆ ಒಂದು ಮಾಪಕ ಮಾತ್ರ. ಇದು ಕಲೆ, ಪ್ರೀತಿ, ನೆನಪು, ಭಾವನೆ, ಎಲ್ಲರದ್ದು ಒಂದು ಹಬ್ಬ. ಇದೊಂದು ಭಕ್ತಿ ಎಲ್ಲ ಸೇರಿ ಇದೊಂದು ಹಬ್ಬ.
ಗಣೇಶ ಹಬ್ಬ ಅಂದ್ರೇ ನಾವೆಲ್ಲ ಒಟ್ಟುಗೂಡುವಿಕೆ, ಒಟ್ಟುಗೂಡೋದು ಅಂತ ಅರ್ಥ. ನೀವು ನೋಡಿದ್ರಿ ಮನೆಯಲ್ಲಿ ಎಲ್ಲ ಎಲ್ಲೆಲ್ಲಿಂದೆಲ್ಲ ಬರ್ತೀಯಾರ. ಒಂದು ಗಣೇಶ ಹಬ್ಬ ಅಂದರೆ ಹಬ್ಬ ಆಚರಿಸ್ಬೇಕಂತೇಳಿ ಮನೆ ಮಂದಿ ಎಲ್ಲೆಲ್ಲಿಂದೆಲ್ಲ ಬರ್ತಾರೆ, ರಿಲೇಟಿವ್ಸ್ ಎಲ್ಲ ಬರ್ತಾರೆ. ಯಾಕೆ ಈಗ ಸಮಾಜದಲ್ಲಿ ಏನಾಗಿದೆ ಅಂದರೆ ಸಂಬಂಧಗಳ ಕೊರತೆ ಇದೆ. ಈಗ ಸಂಬಂಧ ಯಾರು ಮನೆಯಲ್ಲಿ ಮೆಂಬರ್ಸ್ ಯಾರಂತ ಯಾರಿಗೂ ಗೊತ್ತಿಲ್ಲ. ಒಂದು ಸಣ್ಣ ಕುಟುಂಬ ಅಷ್ಟೇ ಜನ, ಎಷ್ಟೋ ಜನ ಒಂದು ಸಂಬಂಧ, ಒಂದು ಕುಟುಂಬ ಅಂದರೆ ಎಷ್ಟೋ ಜನ ಇರ್ತಾರೆ. ಮಕ್ಕಳಿಗೆಲ್ಲ ಗೊತ್ತೇ ಇಲ್ಲ ಯಾರು ಅಜ್ಜನ ತಮ್ಮ ಯಾರು, ತಮ್ಮನ ತಮ್ಮ ಯಾರು, ತಾಯಿ ತಮ್ಮ ಯಾರು, ಸಂಬಂಧಗಳು ದೂರ ಹೋಗಿದೆ. ಆ ಗಣೇಶ ಹಬ್ಬ ಮಾಡುವ ದೃಷ್ಟಿ ಅದೇ ಇತ್ತು, ಎಲ್ಲ ಸಂಬಂಧಿಕರು ಸೇರಿ ಒಂದು ದಿವಸ ಹಬ್ಬ ಮಾಡಬೇಕು. ನಮ್ಮ ಮನೆಯಲ್ಲಿ ರಿಲೇಷನ್ಸ್ ಅಂದರೆ ಯಾರು, ಯಾರ್ಯಾರು ಸಂಬಂಧಿಕರು, ಎಲ್ರಿಗೆ ಪರಿಚಯ ಮಾಡಿಕೊಡುವಂಥದ್ದು. ಅದೇ ದೃಷ್ಟಿಯಿಂದ ಆ ಒಂದು ದಿವಸ ನೆಪದಿನಲ್ಲಿ ಆದರೂ ನಾವೆಲ್ಲ ಒಟ್ಟಾಗ್ತೇವೆ ಎಂಬ ಹೇಳುವ ದೃಷ್ಟಿಯಿಂದ ಆ ಹಬ್ಬ ಬಂದದ್ದು. ಸಮಾಜದಲ್ಲಿ ಕೂಡ ಹಾಗೆ ನಾವೆಲ್ಲ ಒಂದಾಗಬೇಕು ಅಂತ ಹೇಳೋದು ಒಂದು ಸಂಘಟನೆ. ಇವರು ನಮ್ಮ ಶ್ರೀಯುತ ಕಿಶೋರ್ ಕುಮಾರ್ ಅವರು ನಾನು ಹೇಳೋ ಮತ್ತು ನಾನು ಏನು ಹೇಳಬೇಕಂತ ಹೇಳಿ ಎಣಿಸಿದ್ದೇನೆ ಅದೆಲ್ಲ ಅವರು ಹೇಳಿಬಿಟ್ಟಿದ್ದಾರೆ. ಕರೆಕ್ಟ್, ಅದು ಸಂಘಟನೆ, ಅದು ಒಟ್ಟಾಗಬೇಕು. ಭಕ್ತಿ ಭಾವನೆ ಕಲೆ ಎಲ್ಲ ಸೇರಿ ಬರಬೇಕು ಒಂದು ಕಡೆಯಲ್ಲಿ, ಆ ದೃಷ್ಟಿಯಿಂದ ಮಾಡಿದ್ದು. ಅದರಿಂದ ಇದನ್ನು ನೀವು ಸ್ಪರ್ಧೆ ಅಂತ ಎಣಿಸಬೇಡಿ. ನೀವೊಂದು ಗಣೇಶ ಚಿತ್ರ ಬಿಡಿಸುವಾಗ ನಿಮ್ಮ ಮನಸ್ಸಿಗೆ ಆಗುವಂಥ ಆನಂದ ಉಂಟಲ್ಲ, ಅದೇ ಬಹುಮಾನ ಅಂತ ಎಣಿಸ್ಕೊಳ್ಳಿ.